ನನ್ನ ಪ್ರೀತಿಯ ಮಕ್ಕಳೇ, ತಮಗೆಲ್ಲರಿಗೂ ಬೆಳಗಿನ ಶುಭೋದಯಗಳು. ಶಾಂತಿ ಶಾಲೆಯಿಂದ ಆಯೋಜಿಸಿರುವ ಪ್ರೇರಣಾ ತಿರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ನಮ್ಮ ಜೀವನದಲ್ಲಿ ವಿನಯತೆ ಎಷ್ಟು ಪ್ರಾಮುಖ್ಯ ಎಂಬುದನ್ನು ತಿಳಿಯೋಣ. ಅಹಂಕಾರ ಎಂಬುದು ತಲೆಗೇರಿದರೆ ಸಜ್ಜನರು ದುರ್ಜನರಾಗಿ ಬದಲಾಗುತ್ತಾರೆ. ಅಹಂ ಎಂಬುದು ಜೊತೆಯಾದರೆ ನಾನು ಹೇಳಿದ್ದೇ ಸರಿ ಎಂಬ ಮನೋಭಾವ ಮನುಷ್ಯನ ಜೊತೆಯಾಗುತ್ತದೆ. ಅಹಂ ಎಂಬ ಅಮಲು ಎಲ್ಲರಿಗೂ ತಾಗುವುದುಂಟು. ಕೆಲವರು ಅದರ ಜಾಲಕ್ಕೆ ಬೀಳದೆ ತಪ್ಪಿಸಿಕೊಳ್ಳುವುದು ಉಂಟು. ಅಹಂ ಎಂಬ ಸ್ವಭಾವದಿಂದ ದೂರ ಇರಬೇಕು ಎಂಬುದನ್ನು ಉದಾಹರಿಸಲು ಮಹಾಕವಿ ಕಾಳಿದಾಸನ ಒಂದು ಜೀವನದ ಕಥೆಯನ್ನು ಹಲವರು ಹೇಳುವುದುಂಟು. ಇದು ನಿಮಗೂ ಗೊತ್ತುಂಟು. ಕವಿ ಕಾಳಿದಾಸನಿಗೆ ತಾನು ಜ್ಞಾನಿ ಎಂಬ ತುಂಬಾ ಹೆಮ್ಮೆ ಇತ್ತು. ಒಂದು ದಿನ ಅವನು ಊರಿನ ಬಳಿ ಬಂದಾಗ ಅವನಿಗೆ ಬಾಯಾರಿಕೆ ಆಯಿತು. ಊರ ಹೊರಗಿನ ಬಾವಿಯ ಬಳಿ ಒಬ್ಬ ವೃದ್ಧೆ ನೀರು ಸೇದುತ್ತಿದ್ದಳು. ಕಾಳಿದಾಸ ಮಹಿಳೆಯ ಬಳಿ ಹೋಗಿ, ತಾಯೇ, ನನ್ನ ದಾಹ ಅಡಗಿಸಲು ಸ್ವಲ್ಪ ನೀರು ಕೊಡು ಎಂದು ಕೇಳಿದ. ಅದಕ್ಕೆ ವೃದ್ಧೆ, ನನಗೆ ನಿನ್ನ ಪರಿಚಯವಿಲ್ಲವಲ್ಲ ಮಗು, ನೀನು ನಿನ್ನ ಪರಿಚಯ ಹೇಳು, ನಾನು ನೀರು ಕೊಡುತ್ತೇನೆ ಎಂದಳು. ಆಗ ಕಾಳಿದಾಸ ತನ್ನ ಪರಿಚಯ ನೀಡಲು ಪ್ರಾರಂಭಿಸಿದ. ಮೊದಲಿಗೆ ಹೇಳಿದ, ನಾನೊಬ್ಬ ಪ್ರವಾಸಿ. ಅದಕ್ಕೆ ವೃದ್ಧೆ, ಲೋಕದಲ್ಲಿ ಪ್ರವಾಸಿಗರು ಇಬ್ಬರೇ, ಒಬ್ಬ ಸೂರ್ಯ ಮತ್ತೊಬ್ಬ ಚಂದ್ರ. ಇಬ್ಬರು ಹಗಲು ರಾತ್ರಿಗಳನ್ನು ನಡೆಸುತ್ತಿದ್ದಾರೆ. ಆಗ ಕಾಳಿದಾಸ, ನಾನೊಬ್ಬ ಅತಿಥಿ, ಈಗ ನೀರು ಸಿಗುವುದೇ? ಅದಕ್ಕೆ ವೃದ್ಧೆ, ಲೋಕದಲ್ಲಿ ಅತಿಥಿಗಳು ಇಬ್ಬರೇ, ಒಂದು ಹಣ ಮತ್ತೊಂದು ಯೌವನ. ಇಬ್ಬರು ಬಂದು ಹೊರಟು ಹೋಗುತ್ತಾರೆ, ನಿಲ್ಲುವುದಿಲ್ಲ. ನಿಜ ಹೇಳು, ನೀನು ಯಾರು? ಕಾಳಿದಾಸ ಹೇಳ್ತಾನೆ, ನಾನು ಸಹನಶೀಲ, ಈಗಲಾದರೂ ನೀರು ದೊರೆಯುತ್ತಿದೆಯೇ? ಅದಕ್ಕೆ ವೃದ್ಧೆ, ಲೋಕದಲ್ಲಿ ಸಹನಶೀಲರು ಇಬ್ಬರೇ, ಒಂದು ಭೂಮಿ ಮತ್ತೊಂದು ಮರ. ಭೂಮಿ ಪುಣ್ಯವಂತರೊಡನೆ ಪಾಪಿಷ್ಟರನ್ನು ಸಹಿಸುತ್ತದೆ, ಹಾಗೆ ಮರವು ಕಲ್ಲೆಸೆದರೂ ಸಿಹಿಯಾದ ಹಣ್ಣನ್ನು ಕೊಡುತ್ತದೆ. ಈಗ ಕಾಳಿದಾಸ ಹತಾಶನಾಗತೊಡಗಿದ. ಮತ್ತೆ ಹೇಳ್ತಾನೆ, ನಾನೊಬ್ಬ ಹಠಮಾರಿ. ಅದಕ್ಕೆ ವೃದ್ಧೆ, ಇಲ್ಲ, ನೀನು ಹಠಮಾರಿ ಆಗಲು ಹೇಗೆ ಸಾಧ್ಯ? ಲೋಕದಲ್ಲಿ ಹಠಮಾರಿಗಳು ಇಬ್ಬರೇ, ಒಂದು ಉಗುರು ಇನ್ನೊಂದು ಕೂದಲು. ಎಷ್ಟು ಬಾರಿ ಕತ್ತರಿಸಿದರೂ ಅವು ಮತ್ತೆ ಮತ್ತೆ ಬೆಳೆಯುತ್ತವೆ. ಕಾಳಿದಾಸನಿಗೆ ಈಗ ಬೇಸರವಾಗತೊಡಗಿತು. ಅವನು ಕೋಪದಿಂದ ಹೇಳಿದ್ದ, ನಾನೊಬ್ಬ ಮೂರ್ಖ. ಅದಕ್ಕೆ ವೃದ್ಧೆ, ಅದು ಹೇಗೆ ಸಾಧ್ಯ? ಲೋಕದಲ್ಲಿ ಮೂರ್ಖರು ಸಹ ಇಬ್ಬರೇ, ಒಬ್ಬ ರಾಜ, ಯೋಗ್ಯತೆ ಇಲ್ಲದಿದ್ದರೂ ಅವನು ಎಲ್ಲರ ಮೇಲೂ ಆಳ್ವಿಕೆ ಮಾಡುತ್ತಾ ದರ್ಬಾರ ಮಾಡುತ್ತಾನೆ. ಇನ್ನೊಬ್ಬ ಆ ರಾಜನ ಆಸ್ಥಾನ ಪಂಡಿತ. ಆತ ರಾಜನನ್ನು ಒಲೈಸುವುದಕ್ಕಾಗಿ ಸುಳ್ಳು ಕತೆಗಳನ್ನು ನಿಜವೆಂದು ಬಿಂಬಿಸುತ್ತಾನೆ. ಈಗ ಕಾಳಿದಾಸ ಏನೂ ಹೇಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಆ ವೃದ್ಧೆಯ ಕಾಲಿಗೆ ಬಿದ್ದು ನೀರಿಗಾಗಿ ಬೇಡತೊಡಗಿದ. ಆಗ ಏಳು ಮಗು ಎಂಬ ಧ್ವನಿ ಕೇಳಿಸಿತು. ಕಾಳಿದಾಸ ತಲೆ ಎತ್ತಿ ನೋಡಿದಾಗ ಅಲ್ಲಿ ಅವನಿಗೆ ದೇವತೆ ಕಾಣಿಸಿಕೊಂಡಳು. ಹೌದು ಮಕ್ಕಳೇ, ವಿದ್ಯೆಯಿಂದ ಜ್ಞಾನ ಸಂಪಾದನೆ ಆಗುತ್ತದೆ. ಗರ್ವವಲ್ಲ, ಅಹಂಕಾರವಲ್ಲ, ನಾವು ಶ್ರೇಷ್ಠರು, ನಮ್ಮನ್ನು ಲೋಕ ಮೆಚ್ಚುತ್ತದೆ ಎಂದೆಲ್ಲ ಜಂಬದಿಂದ ಇರುವುದು ಮೂರ್ಖತನ. ಲೋಕದ ಪ್ರಸಿದ್ಧಿಗಾಗಿ ಯಾರೇ ಏನೇ ಮಾಡಿದರೂ ಅದು ಬಹಳ ಕ್ಷಣಿಕವಾಗಿರುತ್ತದೆ. ನಾವು ಎಷ್ಟು ಉತ್ತಮ ಸ್ಥಾನಕ್ಕೇರುತ್ತೇವೋ ಅಷ್ಟೇ ವಿನಯತೆಯನ್ನು ಬೆಳೆಸಿಕೊಳ್ಳಬೇಕು. ಎಷ್ಟೇ ಎತ್ತರಕ್ಕೇರಿದರೂ ನಮ್ಮ ಆರಂಭದ ಸ್ಥಳವನ್ನು ನಾವು ಮರೆಯಬಾರದು. ನಮ್ಮ ಸಾಧನೆಗಳಲ್ಲಿ ಅನೇಕರ ಕೊಡುಗೆಗಳಿರುತ್ತವೆ, ಅವುಗಳಿಗೆ ಋಣಿಯಾಗಿರಬೇಕು. ನಮ್ಮ ತಂದೆ, ತಾಯಿ, ಅಕ್ಕ, ಅಣ್ಣ, ತಮ್ಮ, ತಂಗಿ, ಶಿಕ್ಷಕರು,
ಅವರ ಕೊಡುಗೆಗಳೂ ಇರುತ್ತವೆ. ಅವುಗಳಿಗೆ ನಾವು ಋಣಿಯಾಗಿರಬೇಕು, ಎಲ್ಲರಿಗೂ ಕೃತಜ್ಞರಾಗಿರಬೇಕು. ಆವಾಗಲೇ ನಾವು ಎತ್ತರಕ್ಕೆ ಬೆಳೆಯಲು ಸಾಧ್ಯ. ವಿದ್ಯೆಗೆ ವಿನಯವೇ ಭೂಷಣ. ಹೌದು ಮಕ್ಕಳೇ, ನಮ್ಮ ಜೀವನದಲ್ಲಿ ಈ ವಿನಯತೆಯನ್ನ ರೂಢಿಸಿಕೊಳ್ಳೋಣ, ಬೆಳೆಸಿಕೊಳ್ಳೋಣ ಎನ್ನುತ್ತಾ ಇಂದಿನ ಈ ಪ್ರೇರಣಾ ತರಗತಿಯನ್ನ ಕೊನೆಗೊಳಿಸೋಣ. ಧನ್ಯವಾದಗಳು.